ಹಲೋ, ಎಲ್ರಿಗೂ ನಮಸ್ತೆ. ಇವತ್ತು ತುಂಬಾ ಹೆಲ್ದಿ ಆಗಿರೋ ಮೆಕ್ಸಿಕನ್ ಮಿಂತ್ ರೈಸ್ ಮಾಡೋಣ, ಅಥವಾ ದೊಡ್ಡಿ ಪಟೇಲನ ಯೂಸ್ ಮಾಡಿ ಒಂದು ಬಾತ್ ಮಾಡೋಣ. ನಾನು ನಮ್ಮ ಗಾರ್ಡನಲ್ಲೇ ಇರೋವಂಥ ಪಾಟಲ್ಲಿ ದೊಡ್ಡಿ ಪಟೇಲನ ಬೆಳೆಸಿದ್ದೀನಿ. ಇದು ತುಂಬಾ ಒಳ್ಳೆಯದು, ಕೆಮ್ಮು ಶೀತ ಕಫಗೆ ತುಂಬಾ ಹೆಲ್ದಿ ಕೂಡ. ಇದು ಮಕ್ಳಿಗೆ ಡೈರೆಕ್ಟಾಗಿ ಕೊಟ್ಟರೆ ತಿನ್ನಲ್ಲ, ಬಟ್ ಈ ರೀತಿ ಪಲಾವ್ನೆಲ್ಲ ಮಾಡಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದ್ರ ಫ್ಲೇವರ್ ಕೂಡ ಅವ್ರಿಗೆ ಗೊತ್ತಾಗಲ್ಲ. ನಾನು ಅದಕ್ಕೆ ತರಕಾರಿನೂ ಕೂಡ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಗೆಡ್ಡೆಕೋಸು, ಬೀನ್ಸ್, ಕ್ಯಾರೆಟ್, ಈರುಳ್ಳಿನ ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ನಾನು ಮೊಸರನ್ನ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದೆರಡು ಇಂಚಷ್ಟು ಶುಂಠಿ, ಒಂದು 4-5 ಹಸಿಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಒಂದು ಸಣ್ಣ ಬೌಲಷ್ಟು ತೆಂಗಿನಕಾಯಿ ತುರಿ. ನಾವೀಗಾಗಲೇ ದೊಡ್ಡಿ ಪತ್ರೆಲನ ಕ್ಲೀನಾಗಿ ತೊಳೆದಿಟ್ಟಿದ್ದೀನಿ. ದೊಡ್ಡಿ ಪತ್ರೆಲನ್ನು ಕೂಡ ಸೇರಿಸಿ ಒಂದು ಸ್ವಲ್ಪ ಕಾಳುಮೆಣಸು, 1 ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಅರಶಿನದ ಪುಡಿನ ಸೇರಿಸಿ ಸ್ವಲ್ಪ ನೀರನ್ನು ಸೇರಿಸಿ ಕ್ಲೀನಾಗಿ ರುಬ್ಕೋಬೇಕು. ಬೇಕು ಅಂದರೆ ಇದಕ್ಕೆ ನೀವು ಸ್ಪೈಸಸ್ ಕೂಡ ಹಾಕ್ಕೋಬೋದು. ಇದನ್ನು ಕ್ಲೀನಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಗ್ಗರಣೆಗೆ ಕುಕ್ಕರಲ್ಲಿ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಕೂಡ ಈಕ್ವಲಾಗಿ ಹಾಕಿದ್ದೀನಿ. ಅದಕ್ಕೆ ಗೋಡಂಬಿನ ಸೇರಿಸಿ ಸ್ವಲ್ಪ ಜೀರಿಗೆನೂ ಕೂಡ ಸೇರಿಸಿ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಒಂದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು, ಅದರಿಂದ ಪಲಾವ್ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸನ್ನ ಯೂಸ್ ಮಾಡ್ತಾಯಿದ್ದೀನಿ. ಬಟಾಣಿ ಕೂಡ ಯೂಸ್ ಮಾಡ್ಬೋದು, ನಿಮ್ಗೆ ಯಾವ ತರಕಾರಿ ಕಂಫರ್ಟೇಬಲ್ ಅನಿಸುತ್ತೆ ಆ ತರಕಾರಿನ ಯೂಸ್ ಮಾಡಿ. ಇಲ್ಲಿ ನಾನು ಬೀನ್ಸ್ ಹಾಕಿದ್ದೀನಿ, ಕ್ಯಾರೆಟ್ ಮತ್ತು ಗೆಡ್ಡೆಕೋಸನ್ನ ಹಾಕಿದ್ದೀನಿ. ಸಣ್ಣದಾಗಿ ಬೇಕಾದ್ರೂ ಹಚ್ಬೋದು, ಅಥವಾ ನಾನು ಈ ರೀತಿ ಇರಲಿ ಅಂತ ಸ್ವಲ್ಪ ದಪ್ಪ ಸೈಜಲ್ಲೇ ಹಚ್ಚಿದ್ದೀನಿ ತರಕಾರಿನ. ತರಕಾರಿನೆಲ್ಲ ಸೇರಿಸಿ ಕ್ಲೀನಾಗಿ 1-2 ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಈಗ ತರಕಾರಿ ಎಲ್ಲ ಫ್ರೈ ಆದಮೇಲೆ ನಾವೀಗಾಗಲೇ ರುಬ್ಬಿಟ್ಟಿರೋ ಅಂಥ ಹಸಿ ಮಸಾಲೆನ ಸೇರಿಸ್ಬೇಕು. ಈ ದೊಡ್ಡಿ ಪತ್ರೆನ ನಾವು ಹಸಿಯಾಗಿ ರುಬ್ಬಿರೋದ್ರಿಂದ ಅದರಲ್ಲಿ ಹಸಿ ಫ್ಲೇವರ್ ಹೋಗಬೇಕು, ಅದು ಹಸಿ ಸ್ಮೆಲ್ ಹೋಗುತ್ತಲ್ಲ ಅಷ್ಟು. ಒಂದೆರಡರಿಂದ ಮೂರು ನಿಮಿಷ ಟೈಮ್ ಕೊಟ್ಟು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ತರಕಾರಿ ಎಲ್ಲ ಫ್ರೈ ಆಗಲಿ ಅದಕ್ಕೋಸ್ಕರ ನಾನಿಲ್ಲಿ ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಇದು ನೋಡಿ ಕ್ಲೀನಾಗಿ ಫ್ರೈ ಆಗಿ ಕುದೀತಾ ಇದೆ. ಈ ಟೈಮಲ್ಲಿ ನೀವು ಅಕ್ಕಿ ಎಷ್ಟು ಹಾಕ್ತೀರಾ ಅದು ಅಳತೆಯಷ್ಟು ನೀರನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಸೇರಿಸಿ ಈಗ ನೋಡಿ ಕ್ಲೀನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವೀಗಾಗಲೇ ನೆನೆಸಿ ತೊಳೆದಿಟ್ಟಿರೋ ಅಂಥ ಅಕ್ಕಿನ ಸೇರಿಸ್ಕೋಬೇಕು. ನಾವು ಈ ರೀತಿ ತಿಂಡಿ ಮಾಡೋದ್ರಿಂದ ತುಂಬಾ ಹೆಲ್ದಿ ಕೂಡ. ಈ ಚಳಿಗಾಲದಲ್ಲಿ ಬೇಗ ಶೀತ, ಕೆಮ್ಮು, ಕಫ ಆದರೆ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಮಕ್ಕಳುಗಳು ಡೈರೆಕ್ಟಾಗಿ ತಿನ್ನಲ್ಲ ಅಂದರೆ, ಅಥವಾ ದೊಡ್ಡವರು ಕೂಡ ತಿನ್ನಲ್ಲ ಅಂದರೆ ಈ ರೀತಿ ಟ್ರೈ ಮಾಡಿ, ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ, ತುಂಬಾ ಹೆಲ್ದಿ ಕೂಡ. ಈಗ ಸ್ವಲ್ಪ ಕುದಿ ಬಂದಮೇಲೆ ಕುಕ್ಕರ್ನ ಕ್ಲೋಸ್ ಮಾಡಿ 2 ವಿಷಲ್ ಕುಗ್ಸ್ಕೊಂಡ್ರೆ ತುಂಬಾ ಸಿಂಪಲ್ ಆಗಿರೋ, ತುಂಬಾ ಹೆಲ್ದಿ ಆಗಿರೋ ಮೆಕ್ಸಿಕನ್ ಮಿಂತ್ ರೈಸ್ ರೆಡಿ ಆಗುತ್ತೆ. ನೋಡಿ ಈಗ ಕುಕ್ಕರ್ ಕಂಪ್ಲೀಟಾಗಿ ಕೂಲ್ ಆಗಿದೆ. ಕ್ಲೀನಾಗಿ ರೈಸ್ ಎಲ್ಲ ಬೆಂದು ಮಸಾಲೆ ಎಲ್ಲ ರೈಸ್ ಜೊತೆ ಹಿಡ್ಕೊಂಡಿದೆ, ತುಂಬಾ ಟೇಸ್ಟಿ ಆಗಿರುತ್ತೆ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.